ನಾನೀಗ ಒಂದು ಕೆಮ್ಮಿಗೆಲ್ಲ ಶೀತಕ್ಕೆ ಕೆಮ್ಮು ಜಾಸ್ತಿ ಇದೆ ಅಲ್ಲಿಗೆಲ್ಲ ಅದಕ್ಕೊಂದು ಕಾಳು ಮೆಣಸಿನ ಕಷಾಯ ಮಾಡ್ತಾಯಿದ್ದೆ. ಅದಕ್ಕೆ ಈಗ ರೆಡಿ ಮಾಡಿದೆ. ಈಗ ಇದು ಹಸಿ ಶುಂಠಿ, ಒಣ ಶುಂಠಿ ಇದ್ದರೆ ಒಳ್ಳೆಯದು. ಒಣ ಶುಂಠಿ ಇಲ್ಲದಿದ್ದರೆ ಹಸಿ ಶುಂಠಿ ಯಾವಾಗಲೂ ಸಿಗ್ತದೆ, ಎಲ್ಲ ಕಡೆಯಲ್ಲೂ ಸಿಗ್ತದೆ. ತಂದೀಗ 4 ಪೀಸ್ ಇಷ್ಟು ದೊಡ್ಡ ಪೀಸ್ 4 ಪೀಸ್ ಹಸಿ ಶುಂಠಿಯನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದೆ. ಇದು ಸ್ವಲ್ಪ ಜಜ್ಜಬೇಕು. ಇದರಲ್ಲಿ 2 ನೀರುಳ್ಳಿ ಇದೆ. ಈ 2 ನೀರುಳ್ಳಿಯನ್ನು ಉದ್ದಕ್ಕೆ ಸೀಳಿ ಕಟ್ ಮಾಡಿ ಇಟ್ಕೊಂಡಿದೆ, ಉದ್ದಕ್ಕೆ. ಈಗ ಇದರಲ್ಲಿ ದೊಡ್ಡ ಚಮಚದಲ್ಲಿ 1 ಚಮಚ ಕಾಳು ಮೆಣಸು ಇಟ್ಕೊಂಡಿದೆ. ದೊಡ್ಡ ಚಮಚ ಇತ್ತಲ್ಲ, ಈ ಚಮಚದಲ್ಲಾರು 2 ಚಮಚ ಆಗ್ತದೆ. ಈ ಸಣ್ಣ ಚಮಚದಲ್ಲಿ 2 ಚಮಚ ಕಾಳು ಮೆಣಸಿದೆ ಇದರಲ್ಲಿ. ಇದನ್ನು ನಾನು ಪುಡಿ ಮಾಡ್ಕೊಳ್ತೇನೆ. ಸ್ವಲ್ಪ ಜಜ್ಕೊಳ್ಬೇಕು. ಈಗ ಒಂದು 5 ಲೋಟ ನೀರನ್ನು ಇದರಲ್ಲಿ ಹಾಕ್ತೇನೆ ನಾನು ಇದಕ್ಕೆ. ಈಗ ಇದರಲ್ಲಿ 5 ಲೋಟ ನೀರನ್ನು ಕುದೀಲಿಕ್ಕೆ ಅದನ್ನ ಹಾಕಿ ಕುದೀಲಿಕ್ಕೆ ಇಡ್ತೇನೆ. 5 ಲೋಟ ನೀರು. ಇನ್ನು ಈ ಕುದ್ದು ಒಂದು 2 ಲೋಟ 2 ಲೋಟ ಆಗಬೇಕು. ಅಲ್ಲಿವರೆಗೆ ಅದನ್ನು ಕುದಿಸಬೇಕು. ಇದರಲ್ಲಿ ಒಂದು 5 ಲೋಟ ನೀರು, ಆ ದೊಡ್ಡ ಲೋಟದಲ್ಲಿ 5 ಲೋಟ ನೀರನ್ನು ಬಿಸಿ ಮಾಡಲಿಕ್ಕೆ ಇಡ್ತಾಯಿದ್ದೆ. ಈಗ ಬಿಸಿಗಿಡ್ತಾಯಿದ್ದೆ. ಇದನ್ನು ಈ ಕಾಳು ಮೆಣಸನ್ನು ಪುಡಿ ಮಾಡ್ಕೊಳ್ತೆ. ಸ್ವಲ್ಪ ಇದರಲ್ಲೇ ಕವರ್ನಲ್ಲೇ ಪುಡಿ ಮಾಡ್ಕೊಳ್ತೆ. ಹೆಚ್ಚು ಪುಡಿ ಆಗಬೇಕಂತ ಏನಿಲ್ಲ. ಅದು ಕುದ್ದಾದ ನಂತರ ಅದ್ರಾಗಿದ್ದೆಲ್ಲ ಬಿಡಬೇಕು. ಅದಕ್ಕೆ ಒಂದು 2 ತುಂಡಾಗುವಾಗ ಪುಡಿ ಮಾಡಿಕೊಂಡ್ರೆ ಆಯಿತು. 1 ಕಾಳು ಮೆಣಸು 2 ತುಂಡಾಗುವಷ್ಟು ಮಾಡಿಕೊಂಡ್ರೆ ಸಾಕು. ನಾವು ಇದಕ್ಕೆ ಮತ್ತೇನು ಹಾಕೋದಿಲ್ಲ, ಖಾಲಿ ಕಾಳು ಮೆಣಸು, ಶುಂಠಿ, ನೀರುಳ್ಳಿ, ಬೆಲ್ಲ ಹಾಕ್ತೇನೆ. ಕೆಲವರು ಅದಕ್ಕೆ ಚಕ್ಕೆ ಲವಂಗ ಎಲ್ಲ ಹಾಕ್ತಾರೆ, ಅದೆಲ್ಲ ಏನು ಹಾಕಲ್ಲ. ಇದು ಸ್ವಲ್ಪ ಬೇಯಬೇಕು, ಅದರಲ್ಲಿ ಸರಿ ಕುದಿಬೇಕು. ಇದಿಷ್ಟು ಬತ್ತಿ ಇದರಲ್ಲಿ ಒಂದು 2.5 ಲೋಟ ಆಗುವಷ್ಟು ಆಗಬೇಕು. ಇದು ಕಾಳು ಮೆಣಸು ಹಾಕ್ತಾಯಿದ್ದೆ. ಆನಂತರ ಶುಂಠಿಯನ್ನು ಜಜ್ಜಿ ಹಾಕ್ತಾಯಿದ್ದೆ. ಅದು ಅಷ್ಟೇ, ಒಂದಿಷ್ಟಿಷ್ಟು ಜಜ್ಜಿದ್ರೆ ಸಾಕು. ಮೊದಲೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ, ಸಿಪ್ಪೆ ಎಲ್ಲ ತೆಗೆದು. ಇಷ್ಟು ಜಜ್ಜಿದ್ರೆ ಇದು ಸಾಕು. ಈಗ ಇಷ್ಟಾಗಿದೆ. ಈಗ ಇಷ್ಟು ಜಜ್ಜಿದ್ರೆ ಸಾಕು. ಇದು ಮತ್ತೆ ಬಿಡ್ತದೆ, ಅದರದ್ದೆಲ್ಲ ಅದಕ್ಕೆ ಬಿಡ್ತದೆ. ನೀರಿಗೆ ಕುದ್ದಾದಂಗೆ ಬಿಡ್ತಾ ಹೋಗ್ತದೆ. ಈ ನೀರುಳ್ಳಿ ಎಲ್ಲ ಇದಕ್ಕೆ ಹಾಕಬೇಕು. ಈ ನೀರುಳ್ಳಿಯನ್ನು ಕಪವನ್ನು ಕರಗಿಸು, ಗಟ್ಟಿ ಆಗ್ತದಲ್ಲ ಕಪ ಗಟ್ಟಿ ಆದರೆ ನೀರು ಮಾಡುವ ಶಕ್ತಿ ಇರ್ತದೆ ನೀರುಳ್ಳಿಯಲ್ಲಿ. ಅದಕ್ಕೆ ನೀರುಳ್ಳಿ ಹಾಕೋದು. ಎಲ್ಲರೂ ನೀರುಳ್ಳಿ ಹಾಕೋದಿಲ್ಲ, ನಾವು ನೀರುಳ್ಳಿ ಹಾಕ್ತೇವೆ. ನಾನು ಬೆಲ್ಲ ಎಷ್ಟು ಹಾಕ್ಬೇಕಂತ ತೋರಿಸ್ದೆ. ಬೆಲ್ಲ ತುಂಡು ಮಾಡ್ಕೊಳ್ತಾ ಇದ್ದೆ. ಇಷ್ಟು ದೊಡ್ಡ ತುಂಡು ಬೆಲ್ಲ ಹಾಕಿದೆ ನಾನು. ಇದು ಸಾಕಾಗಲ್ಲ, ಇನ್ನೂ ಒಂಚೂರು ಹಾಕ್ತೇನೆ. ಬೆಲ್ಲದಲ್ಲೂ ಅಷ್ಟೇ ಕಪವನ್ನು ಕರಗಿಸುವ ಶಕ್ತಿ ಇರ್ತದೆ. ಬೆಲ್ಲ ಒಳ್ಳೆಯದು. ಸಕ್ಕರೆ ಹಾಕಬಾರ್ದು, ಬೆಲ್ಲ ಹಾಕಬೇಕು. ಸಾಕು, ಅಷ್ಟು ಹಾಕಿದೆ ಸಾಕು. ಒಂದು 1/4 ಭಾಗದಷ್ಟು ಬೆಲ್ಲನ ಅರ್ಧ ಕೆ ಜಿಯಲ್ಲಿ ಒಂದು ಕಾಲಲ್ಲಿ ಕಾಲು ಹಾಕಿದೆ. ಬೆಲ್ಲ ಒಂಚೂರು ಜಾಸ್ತಿ ಆದರೆ ಏನು ತೊಂದರೆ ಇಲ್ಲ, ಕಮ್ಮಿ ಆದರೂ ತೊಂದರೆ ಇಲ್ಲ. ಇದೀಗ ಕುದಿಬೇಕು. ಇದು ಕುದ್ದು ಈ ನೀರಿಷ್ಟು ಕುದ್ದು ಸರಿ ಬೇಯ್ತದೆ ಅದರಲ್ಲಿ. ಆಮೇಲೆ ಅದು ಒಂದು 2-2.5 ಲೋಟ ಆಗುವಾಗ ತೆಗಿತೇನೆ ನಾನು. ಮುಚ್ಚಿಡ್ತೆ, ಕುದೀತಾ ಇರುತ್ತೆ. ಈಗ ಕಾಳು ಮೆಣಸಿನ ಕಷಾಯ ಕುದೀತು, ಸಾಕು. ಇದು ತುಂಬಕ್ಕೆ ಸ್ವಲ್ಪ ಕಮ್ಮಿ ಇಟ್ಟಿದೆ, ಇಷ್ಟಾಗಿದೆ. ಈಗ ಅದನ್ನು ಅರ್ತಿದ್ದೆ ನಾನು ಪಾತ್ರೆಗೆ. ಸ್ಟವ್ ಬಂದ್ ಮಾಡ್ತಾಯಿದ್ದೆ.
ನೋಡಿ ಇಷ್ಟಾಗಿದೆ. ಇನ್ನೂ ಸ್ವಲ್ಪ ಬತ್ತಿಸ್ಬೋದು, ಸಾಕೀಗ. ಇಷ್ಟು ಕುದಿಸಿದರೆ ಸಾಕು, ಇಷ್ಟು ಬತ್ತಿಸಿದರೆ. ಕಣ್ಣ ಬಿಟ್ಟಿದೆ ಅದು. ಅದರಲ್ಲಿ 2 ಗ್ಲಾಸ್ ಇಟ್ಟಿದ್ದೇನೆ, 5 ಗ್ಲಾಸ್ ಇಟ್ಟಿದೆ. 2.5 ಗ್ಲಾಸ್ ಆಗೋಷ್ಟು ಆಗಿದೆ. ಇಷ್ಟನ್ನು ಬತ್ತಿಸಿ ತೆಗೆದಿದೆ ನಾನು. ಇದು ನೀರುಳ್ಳಿ ಎಲ್ಲ ಜೊಪ್ಪೆಲ್ಲ ಉಳೋದು. ಇದನ್ನೆಲ್ಲ ತಿನ್ಬೋದು, ಕೆಲವರು ಈ ನೀರುಳ್ಳಿನೆಲ್ಲ ತಿಂತಾರೆ, ಒಳ್ಳೆಯದು. ತಿಂದರೂ ಒಳ್ಳೆಯದು, ತಿಂದಿದ್ದು ತೊಂದರೆ ಇಲ್ಲ. ಯಾಕಂದರೆ ಆ ನೀರೆಲ್ಲ ಇದರಲ್ಲಿ ಬಿಟ್ಕೊಂಡಿದೆ, ಸರಿಯಾಗಿ ಬೆಂದೆಲ್ಲ ನೀರು ಬಿಟ್ಟಿದೆ.